ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ವೆಲ್ಕಮ್ ಟು ಅರಿ ಆ್ಯಂಡ್ ಮೀ ಟಾಕ್ಸ್. ನಾನು ನಿಮ್ಮ ಹರ್ಷ. ನಾನು ಸೂಪರಾಗಿ, ನೀವೆಲ್ಲ ಸೂಪರಾಗಿರಬೇಕು ಅಂತ ಕೋರ್ಕೊತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನು ಅಂದರೆ, ಸೀಸನ್ನು ಚೇಂಜ್ ಆಗ್ತಾ ಇರೋದ್ರಿಂದ ನಮ್ಮ ಬಾಡಿಯಲ್ಲೂ ಅಷ್ಟೇ ಸಾಕಷ್ಟು ರೀತಿಯಾದ ಚೇಂಜಸ್ ಕಾಣಿಸ್ಕೊಳುತ್ತೆ. ಯಾವುದು ಅಂದರೆ ನಮಗೆ ಜ್ವರ ಬರೋದಾಗಿರ್ಬೋದು, ಇಲ್ಲಾಂದರೆ ನೆಗಡಿ, ಶೀತ, ಕೆಮ್ಮು, ಇಲ್ಲಾಂದರೆ ಕತ್ತತ್ರ, ಉರಿ ಆಗೋದು, ಈ ರೀತಿ ಪ್ರಾಬ್ಲಮ್ಸು ಜಾಸ್ತಿ ಕಾಣಿಸ್ಕೊತಾ ಇರುತ್ತೆ. ಸೊ ಇದಕ್ಕಂತ ನಾವು ಏನು ಮಾಡ್ತೀವಿ, ನಮಗೆ ಶೀತ ಕೆಮ್ಮು ನೆಗಡಿ ಬಂದಿದ ತಕ್ಷಣ ಬೇಗ ಹಾಸ್ಪಿಟಲ್ಗೆ ಹೋಗ್ತೀವಿ, ಅವ್ರು ಕೊಟ್ಟಿರುವಂಥ ಆ್ಯಂಟಿಬಯೋಟಿಕ್ಸ್ನ ತಗೊತೀವಿ, ನುಂಗ್ತೀವಿ. ಸೊ ಇದರಿಂದ ನಮಗೆ ಏನು ಯೂಸ್ ಆಗ್ತಾ ಇದೆ, ತಕ್ಷಣಕ್ಕೆ ನಾವು ಮಾತ್ರೆ ತಗೊಂಡಿದ ತಕ್ಷಣ ಫೀವರು, ಕೋಲ್ಡು, ಕಾಫ್ ಎಲ್ಲ ಕಡಿಮೆ ಆಗ್ತಾ ಇದೆ. ಆದರೆ ನಮ್ಮ ಬಾಡಿಯಲ್ಲಿ ಅದು ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆಯಾ ಅನ್ನೋದು ನಾವು ತಿಳ್ಕೋಬೇಕಾಗುತ್ತೆ. ನಾವು ಸುಮ್ಮನೆ ಹೋಗಿ ಎಷ್ಟು ಮಾರ್ಕೆಟಲ್ಲಿ ಎಷ್ಟೋ ರೀತಿಯಾದ ಟ್ಯಾಬ್ಲೆಟ್ಸ್ ಅನ್ನೋದು ಸಿಗುತ್ತೆ ನಮಗೆ, ಆ್ಯಂಟಿಬಯೋಟಿಕ್ಸ್ ಅನ್ನೋದನ್ನು ಅವನ್ನ ನುಂಗಿದ್ದೀವಿ ಅಂದರೆ ಏನಾಗುತ್ತೆ ಅಂದರೆ, ನಮ್ಮ ಬಾಡಿಯಲ್ಲಿ ಇರುವಂತಹ ಪ್ರೋಬಯೋಟಿಕ್ಸ್ ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋಗುತ್ತೆ. ಈ ಒಳ್ಳೆ ಬ್ಯಾಕ್ಟೀರಿಯಾಸ್ ಎಲ್ಲ ಸತ್ತೋದಾಗ ನಮ್ಮ ಬಾಡಿ ನಮಗೆ ಬಂದಿರುವಂತಹ ಕಾಯಿಲೆನ ಫೈಟ್ ಮಾಡುವಂಥ ಶಕ್ತಿಯನ್ನು ಕಳ್ಕೊಂಬಿಡುತ್ತೆ. ಸೊ ಅದಕ್ಕೋಸ್ಕರನೇ ನಾವು ಆದಷ್ಟು ನಮ್ಮ ಒಳ್ಳೆ ಬ್ಯಾಕ್ಟೀರಿಯಾಸ್ನ ನಾವು ನಮ್ಮ ಬಾಡಿಯಲ್ಲೇ ಬಿಲ್ಡಪ್ ಮಾಡ್ಕೋಬೇಕು. ನಮಗೆ ಯಾವುದೇ ಕಾಯಿಲೆ ಬಂದರೆ ನಮ್ಮ ಬಾಡಿನೇ ಅದಕ್ಕೆ ಫೈಟ್ ಮಾಡೋ ರೀತಿಯಲ್ಲಿ ತಯಾರು ಮಾಡ್ಕೋಬೇಕು. ಸೊ ನಮ್ಮ ಲೈಫ್ ಸ್ಟೈಲ್ನ ಸ್ವಲ್ಪ ಚೇಂಜ್ ಮಾಡಿಕೊಂಡು ಈ 3 ಆಯುರ್ವೇದಿಕ್ ರೊಟೀನನ್ನು ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳೋದು ಅಂತ ನಾನು ಈ ವಿಡಿಯೋಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಕೆಳಗಡೆ ರೆಡ್ ಕಲರಲ್ಲಿರುತ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗಾದರೆ ಬನ್ನಿ ಈಗ ನೋಡೋಣ. ಈಗ ಫಸ್ಟ್ ಸ್ಟೆಪ್ ಏನು ಅಂದರೆ, ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಕಷಾಯ ಅನ್ನೋದನ್ನು ಕುಡಿಬೇಕಾಗುತ್ತೆ. ಸೊ ಈ ಕಷಾಯ ಬಂದು ಒಂದು ಪವರ್ಫುಲ್ ಮೆಡಿಸಿನ್ ಆಗಿ ವರ್ಕ್ ಆಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವ್ರಿಗೂ ಸಹ ಈ ಕಷಾಯವನ್ನು ಕೊಡಬೇಕು. ಈಗ ಕಷಾಯ ಮಾಡೋದು ಯಾವ ರೀತಿ ಅಂತ ನೋಡೋಣ. ಈ ಕಷಾಯ ಮಾಡೋದಕ್ಕೆ ನೀವು ಮಣ್ಣಿನ ಪಾತ್ರೆ ಇಲ್ಲ ಅಂದರೆ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಕ್ಕೆ ನಾನೀಗ 1 ಗ್ಲಾಸ್ ನೀರನ್ನು ಹಾಕ್ಕೊತಾ ಇದ್ದೀನಿ. ಈಗ ಇದಕ್ಕೆ ಒಂದು 5 ರಿಂದ 6 ಕಾಳು ಮೆಣಸನ್ನು ಹಾಕ್ಕೊತಾ ಇದ್ದೀನಿ, ಕುಟ್ಟಿ ಪುಡಿ ಮಾಡಿರೋಂಥದ್ದು. ಮತ್ತು 1 ಇಂಚಿನಷ್ಟು ಶುಂಠಿಯನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ನೀವು ಜಜ್ಜಿನೂ ಸಹ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸಹ ಹಾಕ್ಕೋಬಹುದು. ನೆಕ್ಸ್ಟ್ ನಾನಿಲ್ಲಿ ಫ್ರೆಶ್ ಆಗಿರುವಂತಹ ಅಮೃತ ಬಳ್ಳಿ ಎಲೆಗಳನ್ನ ಕಿತ್ಕೊತಾ ಇದ್ದೀನಿ. ನಿಮಗೇನಾದರೂ ಅಮೃತ ಬಳ್ಳಿ ಎಲೆ ಸಿಗಲಿಲ್ಲ ಅಂದರೆ ನಿಮಗೆ ಮಾರ್ಕೆಟಲ್ಲಿ ಅಮೃತ ಬಳ್ಳಿ ಜ್ಯೂಸ್ ಸಿಗುತ್ತೆ, ಪೌಡರ್ ಸಿಗುತ್ತೆ, ಯಾವುದಾದ್ರೂ ನೀವು ಯೂಸ್ ಮಾಡ್ಕೋಬಹುದು. ಈಗ ಇದಕ್ಕೆ ನಾನು 1/4 ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ನಾವಿವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಲೋ ಫ್ಲೇಮು ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಒಂದು 15 ಮಿನಿಟ್ಸ್ ಆದರೂ ಬಾಯ್ಲ್ ಮಾಡಬೇಕು. ಈ ಮೀಡಿಯಮ್ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿ ಬಾಯ್ಲ್ ಮಾಡೋದ್ರಲ್ಲಿ ನಾವು ಹಾಕಿರುವಂತಹ ಇಂಗ್ರೀಡಿಯೆಂಟ್ಸಲ್ಲಿರುವಂತಹ ನ್ಯೂಟ್ರಿಷನ್ ವ್ಯಾಲ್ಯೂಸ್ ಎಲ್ಲ ವಾಟರ್ ಒಳಗೆ ಇಳಿಯುತ್ತೆ. ಅದಕ್ಕೆ ಮಿನಿಮಮ್ 15 ಮಿನಿಟ್ಸು ಬಾಯ್ಲ್ ಮಾಡಬೇಕು. ಈಗ ನಾನೊಂದು ಗ್ಲಾಸ್ಗೆ ಇದನ್ನು ಶೋಧಿಸ್ಕೊಂಡಿದ್ದೀನಿ. ಇದನ್ನು ಶೋಧಿಸ್ಕೊಂಡು ಸ್ವಲ್ಪ ತಣ್ಣಗಾದಮೇಲೆ ಅರ್ಧ ಟೀ ಸ್ಪೂನಷ್ಟು ಜೇನುತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಲೆಮನ್ನು ಸಹ ಹಾಕ್ಕೋಬಹುದು. ನಿಮಗೇನಾದರೂ ಆ್ಯಸಿಡಿಟಿ ಪ್ರಾಬ್ಲಮ್ ಇತ್ತು ಅಂದರೆ ಲೆಮನ್ನ ಸ್ಕಿಪ್ ಮಾಡಿ, ಆ್ಯಸಿಡಿಟಿ ಪ್ರಾಬ್ಲಮ್ ಇಲ್ಲ ಅಂದರೆ ಲೆಮನ್ನ ಹಾಕ್ಕೋಬಹುದು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಈಗ ಕಷಾಯನ ನೀವು ಕುಡಿಯೋವಾಗ ಸ್ಪೀಡಾಗಿ ಗುಟ ಅಂತ ಕಷಾಯನ ಕುಡಿಬಾರ್ದು. ನಿಧಾನಕ್ಕೆ ಗಂಟ್ಲಲ್ಲಿ ನೀವು ಕುಡ್ದಿರುವಂತಹ ಕಷಾಯ ಗಂಟ್ಲಲ್ಲಿ ಸ್ವಲ್ಪ ಹೊತ್ತು ಅಂದರೆ ಫ್ಯೂ ಸೆಕೆಂಡ್ಸ್ ಇದ್ದು ನೀವು ನುಂಗಬೇಕು. ಈ ರೀತಿ ನಿಧಾನವಾಗಿ ಕುಡಿಯೋದ್ರಿಂದ ಅದರಲ್ಲಿರುವಂತಹ ಮೆಡಿಸಿನ್ಸ್ ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಫಾಸ್ಟಾಗಿ ಕುಡಿದ್ರೆ ಅಷ್ಟೊಂದು ವರ್ಕ್ ಆಗೋದಿಲ್ಲ, ಅದಕ್ಕೋಸ್ಕರ ಸ್ಲೋ ಆಗಿ ಕುಡೀರಿ. ಮತ್ತು ಈ ಕಷಾಯ ಅನ್ನೋದು ಮಾರ್ಕೆಟಲ್ಲಿ ಸಿಗುವಂತಹ ಆ್ಯಂಟಿಬಯೋಟಿಕ್ಸ್ಗಿಂತ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಯಾಕೆ ನಾವು ಕಾಸನ್ನು ವೇಸ್ಟ್ ಮಾಡಬೇಕಲ್ವ, ಸುಮ್ಮನೆ ಹೋಗಿ ಆ ಟ್ಯಾಬ್ಲೆಟ್ಸು ಈ ಟ್ಯಾಬ್ಲೆಟ್ಸು ಅಂತ ಮನೆಯಲ್ಲೇ ಸಿಗುವಂತಹ ಆಯುರ್ವೇದದ ಐಟಮ್ಸ್ನ ನಾವು ಹಾಕ್ಕೊಂಡು ಈ ರೀತಿ ಕಷಾಯನ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ಸೂಪರ್ ಫಾಸ್ಟಾಗಿ ರಿಲೀಫ್ ಆಗುತ್ತೆ. ಮಕ್ಕಳಿಗೆ ಸ್ವಲ್ಪ ಕೊಡಿ, ದೊಡ್ಡವರಾದರೆ 1 ಗ್ಲಾಸಷ್ಟು ಕುಡಿಬಹುದು. ಈಗ ಸ್ಟೆಪ್ ನಂಬರ್ 2 ಏನು ಅಂದರೆ, ಕಷಾಯ ಕುಡಿದಾದ್ಮೇಲೆ ನೀವು ಆವಿಯನ್ನು ತೆಗೆದುಕೋಬೇಕಾಗುತ್ತೆ.
ಈ ರೀತಿಯಾದ ಸ್ಟೀಮರ್ಸು ನಿಮಗೆ ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ನಿಮಗೇನಾದರೂ ಈ ರೀತಿಯಾದ ಸಿಗಲಿಲ್ಲ ಅಂದರೆ ನೀವು ನಾರ್ಮಲಾಗಿ ಒಂದು ಬಟ್ಲಲ್ಲಿ ಬಿಸಿನೀರನ್ನು ಕಾಯಿಸ್ಕೊಂಡು ಸಹ ನೀವು ಆವಿಯನ್ನು ತೆಗೆದುಕೋಬಹುದು. ಈ ಸ್ಟೀಮರ್ ತಗೊಳ್ಳೋವಾಗ ನೀವು ಸ್ಲೋ ಆಗಿ ಬ್ರೀತ್ ಮಾಡಬೇಕು ಮತ್ತು ಕಣ್ಣನ್ನು ಯಾವುದೇ ಕಾರಣಕ್ಕೂ ಓಪನ್ ಮಾಡಬಾರ್ದು. ನೀವೇನಾದರೂ ಪಾತ್ರೆಯಲ್ಲಿ ತಗೊಳ್ತಾ ಇದ್ದೀರಾ ಅಂದರೆ ಆಗ ನೀವು ಫ್ಯಾನನ್ನು ಆಫ್ ಮಾಡಿ ಟರ್ಕಿ ಟವಲ್ನ ಯೂಸ್ ಮಾಡಬೇಕಾಗುತ್ತೆ. ಈ ರೀತಿ ಸ್ಲೋ ಆಗಿ ಎದ್ದಿದ ತಕ್ಷಣ ನೀವು ಮುಖನ ಯಾವುದೇ ಕಾರಣಕ್ಕೂ ಉಜ್ಕೋಬಾರ್ದು. ಅದರಲ್ಲಿ ಬಿಸಿ ಎಲ್ಲ ಇರುತ್ತಲ್ವ, ನೀವು ಹಾಗೆ ಡ್ರೈ ಆಗೋದಕ್ಕೆ ಬಿಡಬೇಕು. ಇದನ್ನು ನೀವು ಒಂದು 2 to 5 ಟೈಮ್ಸು ಈ ರೀತಿ ಬೆಳಗ್ಗೆ ಮಾಡಿಕೊಂಡ್ರೆ ತುಂಬ ರಿಲೀಫ್ ಅನ್ನೋದು ಸಿಗುತ್ತೆ. ಈಗ ಸ್ಟೆಪ್ ನಂಬರ್ 3 ಏನು ಅಂದರೆ ನೋಡಿ, ಮಾರ್ಕೆಟಲ್ಲಿ ನಿಮಗೆ ದಿವ್ಯ ದಾರ ಅಂತ ಸಿಗುತ್ತೆ. ಈ ದಿವ್ಯ ದಾರಾಗೆ ಇನ್ನೊಂದು ಆಪ್ಷನ್ ಬಂದು ಅಮೃತ ದಾರ ಅಂತಲೂ ಸಹ ಸಿಗುತ್ತೆ. ನಾನು ಇದು ಪತಾಂಜಲಿಯಲ್ಲಿ ತೆಗೆದುಕೊಂಡಿರುವಂತಹ ದಿವ್ಯ ದಾರ. ಇದರಲ್ಲಿ ಪುದೀನ, ಕರ್ಪೂರ, ಇನ್ನೂ ಹಲವಾರು ಮೆಡಿಸಿನಲ್ ಪ್ರಾಪರ್ಟೀಸ್ ಇರುವಂತಹ ಹರ್ಬ್ಸನ್ನು ಇದರಲ್ಲಿ ಯೂಸ್ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮಗೆ ನೆಗಡಿ, ಶೀತ ಮತ್ತು ಕೆಮ್ಮು, ತಲೆನೋವು, ಸೈನಸ್ ಇರುತ್ತಲ್ವ, ತುಂಬ ಜನಕ್ಕೆ ತಲೆನೋವು ಜಾಸ್ತಿ ಬರ್ತಾ ಇರುತ್ತೆ. ಎಲ್ಲ ರೀತಿಯಾದ ಸೈನಸ್ ಪ್ರಾಬ್ಲಮ್ಸ್ಗೂ ಸಹ ಈ ದಿವ್ಯ ದಾರ ಒಂದು ರಾಮಬಾಣ ಇದ್ದಂತೆ. ಸೊ ಇದನ್ನು ನಾವು ಯಾವ ರೀತಿ ಯೂಸ್ ಮಾಡಬೇಕು ಅಂದರೆ, ಇದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಸೊ ಅದರಿಂದ ನಾವು ಸ್ವಲ್ಪ ಯೂಸ್ ಮಾಡಬೇಕಾಗುತ್ತೆ. ಇದನ್ನು ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡೋವಾಗ ನೀವು ನೋಡಿ, ಅವ್ರಿಗೆ ನೆಗಡಿ ಏನಾದರೂ ಬಂದಾಗ ಈ ರೀತಿ ಕತ್ತತ್ರ ನೀವು ಅಪ್ಲೈ ಮಾಡ್ಕೋಬೇಕಾಗುತ್ತೆ, ಚೆಸ್ಟ್ ಹತ್ರ. ಇದ್ರ ಪರಿಮಳ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮಗೇನಾದರೂ ನೆಗಡಿ ಬಂದಾಗ ತುಂಬಾ ಬೇಗ ರಿಲೀಫ್ ಅನ್ನೋದನ್ನು ಕೊಡುತ್ತೆ. ನೀವು ಈ ರೀತಿ ಎಲ್ಲ ಚೆಸ್ಟ್ ಪಾರ್ಟಲ್ಲಿ ಸಹ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಇದನ್ನು ಸ್ವಲ್ಪ ತಗೊಂಡು ನೀವು ಈ ರೀತಿ ಮೂಗತ್ರನೂ ಸಹ ಅಪ್ಲೈ ಮಾಡ್ಕೋಬೋದು ತುಂಬ ನೆಗಡಿ ಇದ್ದಾಗ. ಮತ್ತು ತುಂಬ ತಲೆನೋವ್ತಾ ಇದೆ, ನೆಗಡಿ ಬಂದಾಗ ತಲೆನೋವು ಕಾಮನಾಗಿ ಬಂದೇ ಬರುತ್ತಲ್ವ. ಸೊ ತಲೆನೋವು ಬಂದಾಗೂ ಅಷ್ಟೇ ನೀವು ಈ ರೀತಿ ಸೈಡ್ಗಳಲ್ಲಿ ನೀವು ಹಚ್ಕೋಬೇಕಾಗುತ್ತೆ. ನಿಮಗೆ ತುಂಬ ತಲೆನೋವು, ತುಂಬ ಸೈನಸ್ ಪ್ರಾಬ್ಲಮ್ ಇದೆಯಂದರೆ ಖಂಡಿತವಾಗ್ಲೂ ಈ ದಿವ್ಯ ದಾರನ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ನಾನು ಅಷ್ಟೇ ಇದು 1 ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ ನೋಡಿ, ಇಷ್ಟೇ ಖಾಲಿಯಾಗಿರೋದು. ಅಂದರೆ ತುಂಬ ಸ್ಟ್ರಾಂಗ್ ಇರೋದ್ರಿಂದ ನಾವು ಸ್ವಲ್ಪ ಅಪ್ಲೈ ಮಾಡ್ಕೊಂಡಾದ್ರೆ ಸಾಕಾಗುತ್ತೆ. ಆದರೆ ಮಕ್ಕಳಿಗೆ ಯೂಸ್ ಮಾಡೋವಾಗ ನಾನು ಹೇಳ್ತೀನಿ, ತುಂಬ ಅಂದರೆ ತುಂಬ ಕಡಿಮೆ ಯೂಸ್ ಮಾಡಿ. ಮಕ್ಕಳಿಗೆ ಈ ಚೆಸ್ಟ್ ಹತ್ರ ಮಾತ್ರ ಯೂಸ್ ಮಾಡಿ. ದೊಡ್ಡವ್ರು ಬೇಕಿದ್ರೆ ತಲೆ ಹತ್ರ ಮತ್ತು ಮೂಗತ್ರ ಯೂಸ್ ಮಾಡ್ಬೋದು. ಸೊ ಇದು ತಲೆ ಹತ್ರ ಹಚ್ಕೊಂಡೋಗು ಅಷ್ಟೇ, ಕಣ್ಣತ್ರ ಟಚ್ ಆಗಬಾರ್ದು, ಉರಿ ಆಗುತ್ತೆ ತುಂಬ ಸ್ಟ್ರಾಂಗ್ ಇರೋದ್ರಿಂದ. ಮಾರ್ಕೆಟಲ್ಲಿ ವಿಕ್ಸ್ ವೇಪರ್ ಅಪ್ ಸಿಗುತ್ತೆ, ಅದು ಯಾವ ರೀತಿ ನಾವು ಅಪ್ಲೈ ಮಾಡ್ಕೊತೀರೋ ಅದೇ ರೀತಿ ದಿವ್ಯ ದಾರನೂ. ಆದರೆ ನಾನು ಯಾಕೆ ವಿಕ್ಸ್ ವೇಪರ್ ಅಪ್ನ ರೆಕಮೆಂಡ್ ಮಾಡ್ತಾ ಇಲ್ಲ ಅಂದರೆ, ಸೊ ವಿಕ್ಸ್ ವೇಪರ್ ಅಪ್ ಬಂದು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಮತ್ತು ಸಿಂಥೆಟಿಕ್ ಫ್ರೇಗ್ರೆನ್ಸಿಂದ ಮಾಡಿರ್ತಾರೆ. ಆದರೆ ಈ ದಿವ್ಯ ದಾರ ಬಂದು ಯಾವುದೇ ಅಡಿಟಿವ್ಸ್ ಇಲ್ಲ ಮತ್ತು 100% ನ್ಯಾಚುರಲ್ ಆಗಿ ಇದು ತಯಾರು ಮಾಡಿದ್ದಾರೆ. ಅದಕ್ಕೋಸ್ಕರನೇ ನಾನು ನಿಮಗೋಸ್ಕರ ಈ ದಿವ್ಯ ದಾರನ ರೆಕಮೆಂಡ್ ಮಾಡ್ತಾ ಇದ್ದೀನಿ. ನನಗಂತೂ ಪರ್ಸ್ನಲಾಗಿ ತುಂಬ ಇಷ್ಟ ಆಗಿರೋಂಥದ್ದು. ತುಂಬ ಇಷ್ಟ ಅಂದರೆ ಏನಾದರೂ ತಲೆನೋವು ಬಂದಾಗ ಒಂದು ಸಲ ಹಿಂಗೆ ಹಚ್ಕೊಂಡ್ರೆ ಸಾಕು, ತಲೆನೋವು ಹೋಗ್ಬಿಡುತ್ತೆ. ಸುಮ್ಮನೆ ನಾವು ಡೋಲೋ ಟ್ಯಾಬ್ಲೆಟ್ಸು ಅವು ಇವು ತಿನ್ನೋ ಬದಲು, ಆರ್ಟಿಫಿಷಿಯಲಾಗಿ ಮಾಡಿರೋವಂಥದ್ದನ್ನು ಯೂಸ್ ಮಾಡೋ ಬದಲು ನ್ಯಾಚುರಲ್ ಆಗಿರುವಂತಹದ್ದನ್ನು ಯೂಸ್ ಮಾಡಿಕೊಂಡು ನಮ್ಮ ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೋಬೇಕು. ದಿವ್ಯ ದಾರ ಬಂದು ಎಲ್ಲ ಪತಂಜಲಿ ಶಾಪ್ಸಲ್ಲಿ ಸಿಗುತ್ತೆ. ನಿಮ್ಗೇನಾದರೂ ಸಿಗಲಿಲ್ಲ ಅಂದರೆ ನೀವು ಆನ್ಲೈನಲ್ಲೂ ಸಹ ತರಿಸ್ಕೋಬಹುದು. ನಾನು ದಿವ್ಯ ದಾರ ಮತ್ತು ಅಮೃತ ದಾರ ಎರಡನ್ನೂ ಸಹ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ದಿವ್ಯ ದಾರ ಮತ್ತು ಅಮೃತ ದಾರ ಎರಡು ಸೇಮ್ ಕೆಲಸವನ್ನು ಮಾಡುತ್ತೆ. ಇದು ಬ್ರ್ಯಾಂಡ್ ಮೇಲೆ ನೇಮ್ ಚೇಂಜ್ ಆಗಿದೆ ಅಷ್ಟೇ, ಬಟ್ ಇದರಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮ್. ನೆಕ್ಸ್ಟ್ ಬಂದು 4th ಸ್ಟೆಪ್ ಅಂದರೆ ನೀವು 3 ಸ್ಟೆಪ್ ಮಾಡಿದ್ರೆ ಸಾಕಾಗುತ್ತೆ. ಕಷಾಯ ಕುಡಿಯೋದು ಮತ್ತು ಹಾವಿ ತಗೊಳೋದು ಮತ್ತು ಈ ದಿವ್ಯ ದಾರನ ಹಚ್ಕೊಳೋದು. ನಿಮಗೇನಾದರೂ ಇನ್ನು ಜಾಸ್ತಿ ಕೋಲ್ಡ್ ಆಗಿದೆ, ತುಂಬ ಅಂದರೆ ಹೆವಿ ಆಗೋಗಿದೆ ಅಂದಾಗ ಈ 4th ಸ್ಟೆಪ್ಪನ್ನು ಸಹ ಫಾಲೋ ಮಾಡಿ. 4th ಸ್ಟೆಪ್ ಏನೂ ಇಲ್ಲ, ಮಾರ್ನಿಂಗ್ ಮಾಡಿದ್ರಲ್ವ ಹಾವಿ ತಗೊಳೋದು, ಅದನ್ನು ನೈಟು ಸಹ ನೀವು ಮಲಗೋಕ್ಕೆ ಮುಂಚೆ ಒಮ್ಮೆ ತಗೊಳ್ಳಿ. ಆ ತಗೊಂಡೋಗಿ ಏನು ಮಾಡ್ತೀರಾ ಅಂದರೆ ಈ ದಿವ್ಯ ದಾರನ ಒಂದು 2 ಡ್ರಾಪ್ಸ್ ಹಾಕ್ಕೊಳ್ಳಿ. ಅದರಲ್ಲಿ ನೀವು ಸ್ಟೀಮ್ ಅನ್ನೋದನ್ನು ತಗೊಂಡಾಗ ನಿಮಗೇನು ನೋಸಲ್ಲೆಲ್ಲ ಫ್ರೀ
ಆಗುತ್ತೆ ಮತ್ತು ಉಸಿರಾಡೋದಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ನೈಟ್ ಸ್ಲೀಪು ಸಹ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ 3 ಆಯುರ್ವೇದಿಕ್ ರೊಟೀನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಮನೆಯಲ್ಲಿ ಫಾಲೋ ಅಪ್ ಮಾಡಿ, ಆದಷ್ಟು ಟ್ಯಾಬ್ಲೆಟ್ಸ್ನ ತಗೊಳೋದನ್ನು ಕಡಿಮೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋನೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ನಮಸ್ತೆ.